ಭ್ರಷ್ಟಾಚಾರ ಹೆಚ್ಚಾಗ್ಬಿಟ್ಟಿದೆ, ಇದರಿಂದ ಉದ್ಯಮಗಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಕೆಲವರು ಉದ್ಯಮಿಗಳು ಟ್ವೀಟ್ ಮಾಡ್ತಾ ಇದ್ದಾರೆ. ಈ ಕರ್ನಾಟಕದ ಬೆಳವಣಿಗೆ ಕಡಿಮೆ ಆಗಿರೋದಕ್ಕೆ CM ಸಿದ್ದರಾಮಯ್ಯನವರು ಕೊಟ್ಟಂಥ ಈ ಫ್ರೀ ಬೀಸ್ಗಳು ಬಿಟ್ಟಿಗಳು ಕಾರಣ. ಭ್ರಷ್ಟಾಚಾರ ಹೆಚ್ಚಾಗ್ಬಿಟ್ಟಿದೆ, ಸಾಲಗಳು ಹೆಚ್ಚಾಗ್ಬಿಟ್ಟಿದೆ, ಹಾಗಾಗಿ ಸಾಲ ತಗೊಂಡು ಫ್ರೀ ಬೀಸ್ನ ಫೈನಾನ್ಸ್ ಮಾಡ್ತಾ ಇದ್ದಾರೆ ಅಂತೇಳಿ TV ಮೋಹನ್ ದಾಸ್ ಪೈ ಅಂತಕ್ಕಂಥವ್ರು ಟ್ವೀಟ್ ಮಾಡ್ತಾರೆ. ಅಂದರೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ರಾಜ್ಯ ಅಭಿವೃದ್ಧಿ ಆಗ್ತಿಲ್ಲ ಅಂತಕ್ಕಂಥ ನರೇಟಿವನ್ನು ಅವರು ಕಟ್ತಾರೆ. ಮತ್ತು ಅದಕ್ಕೆ ಅವ್ರು ಕೊಡ್ತಕ್ಕಂಥ ಆಧಾರ ಏನು ಗೊತ್ತಾ? ಏನು ಈ GSDP ಬೆಳವಣಿಗೆ ಇದೆಯಲ್ಲ, ಅದರಲ್ಲಿ ತಮಿಳುನಾಡು ಮೇಲಿದೆ, ನಾವು ಕೆಳಗಡೆ ಇದ್ದೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಹೌದಪ್ಪ, GSDPನಲ್ಲಿ ನಮಗಿಂತ ಒಂದು ಸ್ವಲ್ಪ ತಮಿಳುನಾಡು ಮೇಲಿದೆ, ನಾನು ಒಪ್ಕೊಳ್ತೀನಿ. ಆದರೆ ಉಳಿದ ರಾಜ್ಯಗಳಿಗಿಂತಲೂ ನಾವು ಜಾಸ್ತಿ ಇದ್ದೀವಲ್ಲ. UPಗಿಂತ ಜಾಸ್ತಿ ಇದ್ದೀವಿ, ಗುಜರಾತ್ಗಿಂತ ಜಾಸ್ತಿ ಇದ್ದೀವಿ, ಮಹಾರಾಷ್ಟ್ರಗಿಂತ ಜಾಸ್ತಿ ಇದ್ದೀವಿ. ಇದನ್ನ ಯಾಕೆ ನೀವು ಮಾತಾಡ್ತಾ ಇಲ್ಲ? ಆ ಎಲ್ಲ ರಾಜ್ಯಗಳಿಗಿಂತ ಮೇಲಿದ್ದೀವಿ, ತಮಿಳುನಾಡಿಗಿಂತ ಒಂಚೂರು ಕಡಿಮೆ ಇರೋದು ನಿಜ. ಆದರೆ ನೀವು ಗ್ಯಾರಂಟಿಗಳ ಕಾರಣ ರಾಜ್ಯ ಹಿಂದುಳಿಕೆ ಅಂತ ಇದ್ದೀರಲ್ಲ, ತಮಿಳುನಾಡು ಕೂಡ ಇದೇ ರೀತಿಯ ಉಚಿತ ಯೋಜನೆಗಳನ್ನು ಕೊಟ್ಟಿದೆ ಅಲ್ವಾ, ಅದನ್ನ ಯಾಕೆ ನೀವು ಮಾತಾಡೋದಿಲ್ಲ? ಗುಜರಾತು, UP, ಮಹಾರಾಷ್ಟ್ರಕ್ಕಿಂತ ನಾವು ಜಾಸ್ತಿ ಚೆನ್ನಾಗಿದ್ದೀವಿ, ಅಲ್ಲಿ ಈ ರೀತಿಯ ಸರಿಯಾದಂಥ ಗ್ಯಾರಂಟಿ ಯೋಜನೆಗಳಿಲ್ಲ ಅಲ್ವಾ, ಇದ್ರ ಬಗ್ಗೆ ಯಾಕೆ ನೀವು ಮಾತಾಡ್ತಿಲ್ಲ? ಅಂದರೆ ಕಾಂಗ್ರೆಸ್ ಆಡಳಿತದಲ್ಲಿರುವ ಸರ್ಕಾರವನ್ನು ಮಾತ್ರ ನೀವು ಟೀಕೆ ಮಾಡ್ತಾ ಇದ್ದೀರಿ, ಮಾಡಿ. ಆದರೆ ಗುಜರಾತಲ್ಲಿ ಯಾರು CM ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಯಾರು CM ಇದ್ದಾರೆ, ಯಾವ ಸರ್ಕಾರ ಇದೆ ಅಂತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಾ? ಈ ರೀತಿಯಾಗಿ ನೀವು ಸೆಲೆಕ್ಟೆಡ್ ಆಗಿ ಟೀಕೆ ಮಾಡ್ತಿದೆಯಲ್ಲ, ಇದು ಬಹಳ ತಪ್ಪು. ನೀವು ಹೇಳ್ತಕ್ಕಂಥ ಯಾವುದೇ ಟೀಕೆಗಳಿಗೆ ಡೇಟಾಗಳು ಸಪೋರ್ಟ್ ಮಾಡೋದಿಲ್ಲ, ಬದಲಿಗೆ ನಿಮ್ಮ ಪೂರ್ವಾಗ್ರಹ ಅಷ್ಟೇ ಸಪೋರ್ಟ್ ಮಾಡ್ತದೆ. ಅದನ್ನು ಬದಲಿಸ್ಕೊಳ್ಳಿ ಮೋಹನ್ ದಾಸ್ ಪೈ ಅವರೇ. ಮತ್ತು ಕರ್ನಾಟಕದ GSDP ನೀವು ನೋಡೋದಾದರೆ ಬೆಳವಣಿಗೆ ದರ 12.8% ಕೂಡ ಬಂದಿದೆ. ದೇಶದ GDP ದರ ಕೇವಲ 9.9% ಬಂದಿದೆ. ಅಂದರೆ ದೇಶಕ್ಕಿಂತ ನಾವು ಜಾಸ್ತಿ ಇದ್ದೀವಲ್ವಾ, ಇದನ್ನು ಯಾಕೆ ನೀವು ಮಾತಾಡೋದಿಲ್ಲ? ಇನ್ನೊಂದು ಕಡೆ FDI ಹೂಡಿಕೆಯಲ್ಲಿ ಮಹಾರಾಷ್ಟ್ರದ ನಂತರ ಕರ್ನಾಟಕ 2ನೇ ಸ್ಥಾನದಲ್ಲಿದೆ. ಈ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಮಹಾರಾಷ್ಟ್ರವನ್ನು ಮೀರಿಸಿ ಕರ್ನಾಟಕ ಈ FDIಯನ್ನು ಆಕರ್ಷಿಸಿದೆ, ವಿದೇಶಿ ಬಂಡವಾಳವನ್ನು ಆಕರ್ಷಿಸಿದೆ. ಇದನ್ನು ಯಾಕೆ ನೀವು ಹೇಳೋದಿಲ್ಲ? ಯಾಕೆ ಕೆಲವನ್ನ ಹೇಳಿ ಜನರ ದಾರಿ ತಪ್ಪಿಸ್ತಿದ್ದೀರಿ ಅಂತ ನಾನು ನಿಮ್ಗೆ ಪ್ರಶ್ನೆ ಮಾಡ್ತೀನಿ.